ಎಸ್ 2024 ರ ಲೋಕಸಭಾ ಚುನಾವಣೆ ರಣಕಣ ರಂಗೇರ್ತಾ ಇದೆ ಜೆಡಿಎಸ್ ಆ ದಿಸೆಯಲ್ಲಿ ತಯಾರಿ ಮಾಡ್ತಾ ಇದೆ ನನ್ನ ಜೊತೆ ಮಾತಾಡ್ಲಿಕ್ಕೆ ಈಗ ಜೆಡಿಎಸ್ ಮಾಜಿ ಸಕ್ರಂದ ಮಾದೇವ್ ಅವರು ಇದ್ದಾರೆ ಸರ್ ನಮಸ್ಕಾರ ನಮಸ್ಕಾರ ಈಗ ಚರ್ಚೆ ನಿಮ್ಮ ಸಭೆ ಏನೇ ಇರಬಹುದೇನೋ ಸಭೆಯ ಬಹುತೇಕ ಎಲ್ಲರೂ ನಿರೀಕ್ಷೆ ಜೆಡಿಎಸ್ ನೋರದು ಮತ್ತೆ ಒಂದಷ್ಟು ಜನ ಬಿಜೆಪಿ ಅವರು ನಿರೀಕ್ಷೆ ಅಂದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿ ಆಗುತ್ತೆ ಅನ್ನೋ ನಿರೀಕ್ಷೆಗಳು ಆದ್ರೆ ಲಾಭನ ನಷ್ಟನ ಅನ್ನೋ ಚರ್ಚೆಗಳು ಈ ಬಗ್ಗೆ ತಾವೇನ್ ಹೇಳ್ತೀರಿ ಕಾರ್ಯಕರ್ತರ ಮುಖಂಡರ ನಿರೀಕ್ಷೆ ಸತ್ಯ ಆಗುತ್ತೆ ಸತ್ಯ ಆಗುತ್ತೆ ಸತ್ಯ ಆಗುತ್ತೆ ಅಂದ್ರೆ ಹೇಳ್ತಾರ ನೇರವಾಗಿ ಸತ್ಯ ಆಗುತ್ತೆ ಅಂತ ಸತ್ಯ ಆಗುತ್ತೆ ಮತ್ತೆ 2024 ರ ಮೇ ತಿಂಗಳಲ್ಲಿ ನಡೆಯತಾ ಇರತಕ್ಕಂತ ಲೋಕಸಭಾ ಚುನಾವಣೆಗೆ ಈ ಒಂದು ನಿರ್ಧಾರ ಮೈಲಿಗಲ್ಲ ಆಗಿರುತ್ತೆ ಅಂತಕಂತ ಭಾವನೆಯನ್ನು ವ್ಯಕ್ತಪಡಿಸುತ್ತೇನೆ ಬಟ್ ಇದು ಬಿಫೋರ್ ವಿಧಾನಸಭೆ ಆಗಿದ್ರೆ ಒಂದು ದೊಡ್ಡ ಮಟ್ಟದ ಲಾಭ ಆಗ್ತಿತ್ತ ಅಂತ ಖಂಡಿತ ದೊಡ್ಡ ಮಟ್ಟದ ಲಾಭ ಆಗ್ತಾ ಇತ್ತು ಈ ದೊಡ್ಡ ಮಟ್ಟದ ಲಾಭನ ವೈಯಕ್ತಿಕವಾಗಿ ನಾವು ಸಾಮಾನ್ಯ ರಾಜಕಾರಣಿಗಳು ಅವರವರ ಪ್ರತಿಷ್ಠೆಗೋಸ್ಕರ ಎರಡೂ ಪಕ್ಷಗಳನ್ನ ಅಧಿಕಾರಕ್ಕೆ ಬರ್ದಿಕ್ಕಲಿಕ್ಕೆ ಅವಕಾಶ ಇಲ್ಲದಾಗೆ ವೈಯಕ್ತಿಕವಾದ ನಿರ್ಧಾರ ತಗೊಂಡು ಈ ಹಂತಕ್ಕೆ ತಂದು ನಿಲ್ಲಿಸಿ ಬಂತು ರಾಜಕೀಯವಾಗಿ ಸನ್ಯಾಸತ್ವದಲ್ಲಿ ಅವರೇ ಬಟ್ ಕೆಲವೊಂದು ಕಡೆಗೆ ಯಾರ್ಯಾರು ಕಾಂಗ್ರೆಸ್ ವಿರುದ್ಧ ಗೆದ್ದವರು ಮತ್ತೆ ಸೋತಂತ ಜೆಡಿಎಸ್ ನಾಯಕರು ಎಸ್ ಓಕೆ ಅಂತಾರೆ ಆದರೆ ಬಿಜೆಪಿ ವಿರುದ್ಧ ಗೆದ್ದವರು ಸೋತಂತ ಜೆಡಿಎಸ್ ನಾಯಕರು ಬೇಡ ಅಂತಾರೆ ಬಹುತೇಕ ಕಾರ್ಯಕರ್ತರು ಮುಖಂಡರು ಹೊಂದಾವಣಕ್ಕೆ ಸೂಕ್ತ ಅಂತಕಂತ ಅಭಿಪ್ರಾಯನ ವ್ಯಕ್ತಪಡಿಸುತ್ತಾರೆ ಯಾಕೆ ಅಂತ ಹೇಳಿದ್ರೆ ಯಾರೋ ಕೆಲವು ಮಂದಿ ರಾಜಕೀಯವಾಗಿ ಸ್ವಲ್ಪ ಮುಂದ ಬಂದಿರತಕ್ಕಂತವರು ಅವರ ಪ್ರತಿಷ್ಠೆಗೋಸ್ಕರ ಬೇಡ ಅಂತ ಹೇಳೋದು ಸೂಕ್ತ ಅಲ್ಲ ಅಂತಕಂತ ಮಾತನ್ನ ಹೇಳ್ತಾರೆ ಎಸ್ ಒಂದು ಮೊನ್ನೆ ಮೈಸೂರು ಪ್ರಾಂತ್ಯ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ ಈ ಮೈಸೂರು ಲೋಕಸಭೆಯಲ್ಲಿ ಕಾಂಗ್ರೆಸ್ ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಕೊಂಡು ನಿಂತ್ಕೊಂಡವರೆ ಇಟ್ಸ್ ಪಾಸಿಬಲ್ ಸಾಧ್ಯ ಆಗುತ್ತಾ ಚುನಾವಣೆ ನಿಲ್ಲಬೇಕು ಅಂತಕಂತ ಅಪೇಕ್ಷೆ ವ್ಯಕ್ತಪಡಿಸೋರು ಗೆಲ್ಲಲೇಬೇಕು ಅನ್ನೋ ನಿರ್ಧಾರದಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಎರಡು ಬಾರಿನೂ ಅಷ್ಟೇ ಮೈಸೂರು ಲೋಕಸಭೆ ಬಿಜೆಪಿ ಗೆಲ್ಲಕ್ಕೆ ಜೆಡಿಎಸ್ ಅವರ ಕಾಂಟ್ರಿಬ್ಯೂಷನ್ ದೊಡ್ಡ ಮಟ್ಟಕ್ಕೆ ಐತೆ ಏನು ಕಡಿಮೆ ಕಡಿಮೆ ಏನಿಲ್ಲ ಪ್ರತಾಪ್ ಸಿಂಹ ಗೆದ್ದಿದ್ದೆ ಬರೀ ಬಿಜೆಪಿ ಅವರಿಂದ ಅಲ್ಲ ಜೆಡಿಎಸ್ ಅವರಿಂದ ಗೆದ್ದಿರೋದು ಬಹಳ ಸಾಧ್ಯತೆ ಬಟ್ ಈ ಬಾರಿ ಏನಾದ್ರು ಮೈಸೂರಿನ ಏನಾದ್ರು ತಾವು ಕೇಳ್ತೀರಾ ನಮಗೆ ಕೊಡಿ ಅಂತ ಕೇಳಬಹುದಾ ಪಕ್ಷದ ವರಿಷ್ಠರು ಬಿಟ್ಟು ವಿಚಾರ ಬಟ್ ಮೈಸೂರಲ್ಲಿ ಕಾಂಗ್ರೆಸ್ ಸೋಲ್ಸಿರ ಹಾಗಾದ್ರೆ ಖಂಡಿತ ಹೋಗುತ್ತೆ ಎರಡು ಮಾತಿಲ್ಲ ಸಿದ್ದರಾಮಯ್ಯ ನಿಂತ್ಕೊಂಡ್ರು ಸೋಲ್ತಾನೆ ಸಿದ್ದರಾಮಯ್ಯ ನಿಂತ್ಕೊಂಡ್ರು ಸೋಲ್ತಾನೆ ನೀವು ಮಟ್ಟಿಗೆ ಕಾನ್ಫಿಡೆನ್ಸ್ ಅನುಮಾನವೇ ಬೇಡ ಸಿದ್ದರಾಮಯ್ಯ ಸೋಲ್ತಾರೆ ಅಂತ ಎರಡು ಮಾತೇ ಇಲ್ಲ ಗೊತ್ತಾಯ್ತದ ಮಗ ಹೌದಾ ಯಾರು ಬಂದ್ರು ಇಂದು ಸೋನಿಯಾ ಗಾಂಧಿ ಯಾರು ಪ್ರಿಯಾಂಕಾ ಗಾಂಧಿ ಬಂದು ನಿಂತ್ರು ಸೋಲ್ಸಾರೆ ಕಾನ್ಫಿಡೆನ್ಸ್ ಇದೆ ಹೆಂಗೆ ಜಾತಿವಾದದ ರಾಜಕಾರಣಕ್ಕೆ ಒತ್ತು ಕೊಡ್ತಾರೋ ಅಲ್ಲಿ ಬಹುಶಃ ರಾಜಕೀಯ ಪಕ್ಷಗಳು ಹಿನ್ನಡೆಗೆ ಅವಕಾಶ ಆಗ್ತದೆ ಎಸ್ ಬಹಳ ಇಂಪಾರ್ಟೆಂಟ್ ವಿಚಾರ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ನಿಂತ್ಕೊಂಡ್ರು ಸೋಲ್ಸಿವಿ ಅನ್ನೋ ರೀತಿಯ ಹೇಳಿಕೆಯನ್ನು ಒಂದ್ ರೀತಿ ಸವಾಲನ್ನ ಹಾಕ್ತಿದ್ದಾರೆ 100% ಅನ್ಕೊಳಕ್ ಹೋಗ್ಬೇಡಿ ಯಾರೇ ಚುನಾವಣೆಯಲ್ಲಿ ನಿಂತ್ರು ಗೆಲ್ಬೇಕು ಅನ್ನೋ ಅಪೇಕ್ಷೆಗೆ ಹೋಗ್ತಾರೆ ನಿಂತು ಸೋತ ಮೇಲೆ ಸೋಲನ್ನ ಅನುಭವಿಸ್ತಾರೆ ಚಾಮುಂಡೇಶ್ವರಿ ಫಲಿತಾಂಶ 18 ರಿಪೀಟ್ ಆಗತ್ತಂಗಾರೆ ಲೋಕಸಭೆಯಲ್ಲಿ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಆಗುತ್ತೆ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಧಿಕೃತ ಆದ್ಮೇಲೆ ಮತ್ತಷ್ಟು ಮಾದೇವ್ ಅವರು ಮಾತಾಡ್ತೀನಿ ಯಾಕಂದ್ರೆ ಬಹಳಷ್ಟು ವಿಷಯಗಳಲ್ಲಿ ಇವರ ಹತ್ರ ನೇರವಾಗಿ ಮಾತಾಡ್ತಾರೆ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ